ನಮಸ್ಕಾರ ವೀಕ್ಷಕರೇ, ಚಿಗುರು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೆಮ್ಮು ನೆಗಡೆ ಗಂಟಲು ನೋವಿಗೆ ಒಂದು ಉತ್ತಮವಾದ ಕಷಾಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಷಾಯಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡಿ. ರುಚಿಗೆ ತಕ್ಕಷ್ಟು ಬೆಲ್ಲ, 1 ಇಂಚಷ್ಟು ಹಸಿ ಶುಂಠಿ, 2 ಏಲಕ್ಕಿ ತಗೋಬೇಕು, 6 ಕಾಳುಮೆಣಸು, 4 ಲವಂಗ, ಅರ್ಧ ಟೇಬಲ್ ಸ್ಪೂನ್ ಅಜ್ವಾನ, 1 ಚಿಟಿಕೆ ಅರಿಶಿಣ ಪುಡಿ, ಅರ್ಧ ಉಳಿಕೆ ನಿಂಬೆ ಹಣ್ಣು, ದೊಡ್ಡ ಗ್ಲಾಸಲ್ಲಿ 2 ಗ್ಲಾಸ್ ನೀರು ಹಾಕಬೇಕು. ಜಜ್ಜಿರೋ ಅಂತ ಶುಂಠಿಯನ್ನ ಸೇರಿಸ್ತಾ ಇದ್ದೀನಿ. ಕುಟ್ಟಿ ಪುಡಿ ಮಾಡಿರೋ ಅಂತ ಮೆಣಸು, ಲವಂಗ, ಏಲಕ್ಕಿ, ಅಜ್ವಾನ, ಅರಿಶಿಣವನ್ನ ಸೇರಿಸ್ಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲವನ್ನ ಸೇರಿಸ್ಬೇಕು. ಚೆನ್ನಾಗಿ ಕುದಿಸ್ಕೋಬೇಕು ಈ ಕಷಾಯವನ್ನ. 2 ಗ್ಲಾಸ್ ನೀರು 1 ಗ್ಲಾಸ್ ನೀರು ಹಾಕಬೇಕು. ಆ ರೀತಿನಲ್ಲಿ ಕುದಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಕುದಿಸ್ಕೊಂತೀವೋ ಕಷಾಯ ಅಷ್ಟು ಟೇಸ್ಟ್ ಆಗಿರುತ್ತೆ. ಚೆನ್ನಾಗಿ ಸೋಸ್ಕೋಬೇಕು. 2 ಗ್ಲಾಸ್ ಆಗೋಷ್ಟು ಕಷಾಯ ಮಾಡಿದ್ದೀನಿ. ಈ ಕಷಾಯವನ್ನು ದಿನಕ್ಕೆ 2 ಬಾರಿ ಕುಡಿತಾ ಬಂದರೆ ಶೀತ, ಗಂಟಲು ನೋವು, ಕೆಮ್ಮು ಕಡಿಮೆ ಆಗುತ್ತೆ. ಕಷಾಯವನ್ನು ಸೋಸಿದಾದ್ಮೇಲೆ ನಿಂಬೆ ರಸವನ್ನು ಹಿಂಡಬೇಕು. ತುಂಬಾನೇ ಟೇಸ್ಟ್ ಇರುತ್ತೆ. ಈ ಕಷಾಯವನ್ನು ಪ್ರತಿನಿತ್ಯ ಕುಡಿತಾ ಬಂದರೆ ನಿಮಗೆ ನೆಗಡೆ, ಕೆಮ್ಮು, ಗಂಟಲು ನೋವು ಕಡಿಮೆ ಆಗುತ್ತೆ. ಔಷಧೀಯ ಪದಾರ್ಥಗಳನ್ನು ಉಪಯೋಗಿಸಿರುವುದರಿಂದ ಬೇಗ ಹುಷಾರಾಗ್ತೀರಾ. ಈ ಕಷಾಯದ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಚಿಗುರು ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೊಸ ವಿಡಿಯೋಗಳೊಂದಿಗೆ ಭೇಟಿಯಾಗುತ್ತೇನೆ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.